बेंगळूरु मैसूरु हेद्दारियल्लि ऐनु अपघात प्रकरणगळन्नु तडेयलिक्के ऐनु राष्ट्रीय हेद्दारी प्राधिकार ओंदु वेहिकल्गळन्न अंद्रे त्रिचक्र मत्ते द्विचक्र वाहनगळिगे निर्बंध हेरिरुवंतद्दु नेन्नेयिंदनू कूड साकष्टु वाहनगळ संचारगळन्न तडेयलिक्के ईगागले मुनिसिपल क्रमगळन्नु कूड तगोंडु आ वाहनगळन्न निषेध माडिरुवंतद्दु जोतेगे नेन्ने ओंदष्टु आ बैक् सवाररिगे ओंदु जागृति मूडिसुव मूलक अंद्रे हेद्दारियल्लि यावदे रीतियाद संचार माडबारदु अन्नुव निट्टिनल्लि पोलीसरु कूड ಒಂದು ಎಕ್ಸಿಟ್ ಎಂಟ್ರಿ ಪಾಯಿಂಟ್ ಗಳಲ್ಲಿ ನಿಂತುಕೊಂಡು ಅವರಿಗೆ ಒಂದು ಸಲಹೆ ಮತ್ತು ಜಾಗೃತಿಯನ್ನು ಕೂಡ ಮೂಡಿಸಿದರು ಸದ್ಯ ನಾನು ಇವತ್ತಿನಿಂದ ಏನು ಒಂದು ದಂಡ ವಿಧಿಸುವಂತ ಕಾರ್ಯವನ್ನು ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು ಸದ್ಯ ನಾನು ಆ ಮಂಡ್ಯದ ಉಮ್ಮಳಿ ಗೇಟ್ ಬಳಿ ಇರುವಂತ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಇದ್ದಾನೆ ನೀವು ಇಲ್ಲಿ ದೃಶ್ಯದಲ್ಲಿ ನೋಡ್ತಿರಬಹುದು ಇಲ್ಲಿ ಏನು ಬೆಂಗಳೂರು ಮೈಸೂರು ಹೆದ್ದಾರಿ ಅಲ್ಲಿ ಸಂಚಾರ ಮಾಡುತ್ತಿದ್ದಂತ ಒಂದಷ್ಟು ಬೈಕ್ ಸವಾರರನ್ನು ಕೂಡ ಪೊಲೀಸರು ತಡೆದಿರುವಂತದ್ದು ಅಂತಂದ್ರೆ ಅಲ್ಲಿ ಫೈನ್ ಹಾಕುವಂತ ಕೆಲಸ ದಂಡ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಯಾವ ರೀತಿಯ ಸಂಚಾರವನ್ನು ಮಾಡಬಾರದಂತ ಮುನ್ನೆಚ್ಚರಿಕೆ ಕ್ರಮವಾಗಿ ಹೇಳಿದ್ರು ಕೂಡ ಒಂದಷ್ಟು ಜನ ಇಲ್ಲಿ ಒಂದು ಸಂಚಾರವನ್ನ ಮಾಡ್ತಾ ಇದ್ರು ಹಾಗಾಗಿ ಪೊಲೀಸರು ಅವರನ್ನು ತಡೆದು ನಿಲ್ಲಿಸಿ ಬೈಕ್ ಸವಾರರನ್ನ ದಂಡ ವಿಧಿಸುವಂತ ಕಾರ್ಯವನ್ನು ಕೂಡ ಮಂದಾಗಿರುವಂತದ್ದು ಈಗಾಗಲೇ ಆ ಹೆದ್ದಾರಿ ಅಂದ್ರೆ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಸಾಕಷ್ಟು ಅಪಘಾತ ಪ್ರಕರಣಗಳು ಉಂಟಾಗಿದ್ವು ಆ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಆ ಒಂದು ಬೈಕ್ ಸವಾರರಿಗೆ ದಂಡ ವಿಧಿಸಿ ಫೈನ್ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು ಅಂತಂದ್ರೆ ನೆನ್ನೆ ಒಂದಷ್ಟು ಜಾಗೃತಿ ಅಂತಾರೆ ತಿಳಿ ಹೇಳಿ ಕಳಿಸಿದ್ರು ಇಲ್ಲಿ ಯಾರು ಸಂಚಾರ ಮಾಡಬಾರದಪ್ಪ ಅಂತ ಒಂದಷ್ಟು ಬೈಕ್ ಸವಾರರಿಗೆ ತಿಳಿ ಹೇಳಿ ಜಾಗೃತಿ ಮೂಡಿಸುವ ಜೊತೆಗೆ ಒಂದು ತಿಳಿ ಹೇಳಿ ಕಳಿಸಿದ್ರು ಆದರೆ ಇವತ್ತಿನಿಂದ ದಂಡ ವಿಧಿಸುವಂತ ಕಾರ್ಯವನ್ನು ಕೂಡ ಸ್ಥಳದಲ್ಲಿ ಮಾಡ್ತಾ ಇರುವಂತದ್ದು ಯಾವದೇ ರೀತಿಯಾದಂತ ಅಪಘಾತ ಪ್ರಕರಣಗಳು ನಡೆಯಬಾರದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾದಂತ ಕ್ರಮಗಳನ್ನು ಪೊಲೀಸ್ ಇಲಾಖೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಗೊಂಡಿರುವಂತದ್ದು ಹಾಗಾಗಿ ಇಲ್ಲಿ ಈ ರೀತಿಯಾದ ಒಂದು ಕೆಲಸ ಕೂಡ ಇವತ್ತಿನಿಂದ ನಡೆಯತಾ ಇರುವಂತದ್ದು ನೀವು ಜೊತೆಗೆ ಇಲ್ಲಿ ದೃಶ್ಯದಲ್ಲಿ ನೋಡ್ತಿರಬಹುದು ಒಂದಷ್ಟು ಅಂದ್ರೆ ಇಲ್ಲಿ ಯಾವದೇ ರೀತಿ ಅಂದ್ರೆ ಹೆದ್ದಾರಿಗೆ ಎಂಟ್ರಿ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಆ ನಾಮಫಲಕಗಳನ್ನು ಕೂಡ ಹಾಕಿರುವಂತದ್ದು ಅಂತಂದ್ರೆ ದ್ವಿಚಕ್ರ ಆ ಬೈಕ್ ಆಗಬಹುದು ಆಟೋ ಮತ್ತೆ ಟ್ರ್ಯಾಕ್ಟರ್ಗಳು ಯಾವದೇ ರೀತಿಯಾದಂತ ಹೆದ್ದಾರಿಗಳಿಗೆ ಎಂಟ್ರಿ ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಪ್ರವೇಶವಿಲ್ಲ ಅನ್ನೋ ಒಂದು ಎಂಟ್ರಿ ಬೋರ್ಡ್ ಅನ್ನು ಕೂಡ NHAI ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಬೋರ್ಡ್ ಅನ್ನು ಕೂಡ ಹಾಕಿ ಇರುವಂತದ್ದು ಈಗಾಗಲೇ ಒಂದಷ್ಟು ಅಂದ್ರೆ ವಾಹನ ಸವಾರರು ಕೂಡ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು ಅಂತಂದ್ರೆ ಒಂದಷ್ಟು ಎಂಟ್ರಿಗಳಲ್ಲಿ ಯಾವುದೇ ರೀತಿಯಾದಂತ ನಾಮಫಲಕ ಹಾಕಲಿಲ್ಲ ಹಾಗಾಗಿ ನಾವು ಎಂಟ್ರಿ ಕೊಟ್ಬಿಟ್ಟಿದ್ದೀವಿ ನಮಗೆ ಗೊತ್ತಾಗಲಿಲ್ಲ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಮತ್ತೆ ವಾಹನ ಬೈಕ್ ಸವಾರರ ನಡುವೆ ಒಂದಷ್ಟು ವಾಗ್ವಾದ ಕೂಡ ಈ ಸ್ಥಳದಲ್ಲಿ ನಡೆಯುತ್ತಿರುವಂತದ್ದು ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ರೀತಿಯ ಅಪಘಾತ ಪ್ರಕರಣಗಳು ನಡೆಯಬಾರದು ಅಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಈ ರೀತಿಯಾದಂತ ದಂಡ ವಿಧಿಸುವಂತ ಕಾರ್ಯಕ್ಕೆ ಮುಂದಾಗಿರುವಂತದ್ದು ನೆನ್ನೆ ಮದ್ದೂರಿನ ಒಂದು ಗಡಿ ಭಾಗದಲ್ಲೂ ಕೂಡ ಸಾಕಷ್ಟು ದಂಡವನ್ನು ವಿಧಿಸಿ 20,000 ಕ್ಕೂ ಹೆಚ್ಚು ದಂಡವನ್ನು ಕಲೆಕ್ಟ್ ಮಾಡಿರುವಂತದ್ದು ಇವತ್ತು ಮಂಡ್ಯ ಗ್ರಾಮಾಂತರ ಮಂಡ್ಯದಲ್ಲಿ ಈ ರೀತಿಯಾದಂತ ನೆನ್ನೆ ಒಂದು ಜಸ್ಟ್ ಒಂದು ಮಾಹಿತಿಯನ್ನು ಕೊಟ್ಟಿದ್ರು ಜಾಗೃತಿ ಮೂಡಿಸಿದ್ರು ಇವತ್ತು ದಂಡ ವಿಧಿಸುವಂತ ಕಾರ್ಯ ಕೂಡ ಮಾಡಿದ್ರು ಜೊತೆಗೆ ದೃಶ್ಯದಲ್ಲಿ ನೋಡ್ತಿರಬಹುದು ಇಲ್ಲಿ ಬೈಕ್ ಸವಾರರು ಬೈಕ್ ಚಾಲಕ ಮತ್ತು ದಂಡ ವಿಧಿಸಿರೋದಕ್ಕೆ ಪೊಲೀಸರು ಮತ್ತೆ ಬೈಕ್ ಸವಾರರ ನಡುವೆ ಒಂದು ವಾಗ್ವಾದ ನಡೆಯುತ್ತಿರುವಂಥದ್ದು ಅಂತಂದ್ರೆ ಯಾವುದೇ ರೀತಿಯ ನಮಗೆ ಮಾಹಿತಿ ಇಲ್ಲ ನಾವು ಅಂದ್ರೆ ಹೆದ್ದಾರಿಯಲ್ಲಿ ಬಂದಿದ್ದೀವಿ ಆದ್ರೆ ಇಲ್ಲಿ ಯಾವುದೇ ನೋ ಎಂಟ್ರಿ ಮತ್ತೆ ಬೋರ್ಡ್ ಹಾಕಿರಲಿಲ್ಲ ಹಿಂದೆ ಹಾಗಾಗಿ ನಾವು ಬಂದ್ಬಿಟ್ವಿ ಈ ರೀತಿಯಾದಂತ ₹500 ದಂಡ ಹಾಕುವಂತಕ್ಕೆ ದಂಡ ಹಾಕುವಂಥದ್ದು ಎಷ್ಟು ಸರಿ ಅನ್ನೋ ಒಂದು ವಾಗ್ವಾದವನ್ನು ಕೂಡ ಬೈಕ್ ಚಾಲಕ ಪೊಲೀಸರ ನಡುವೆ ಮಾಡ್ತಾ ಇರುವಂತದ್ದು ಒಟ್ಟಾರೆಯಾಗಿ ಈ ರೀತಿಯಾದಂತ ಒಂದು ದಂಡ ವಿಧಿಸುವ ಕಾರ್ಯ ಮುಂದಾಗಿರುವಂತ ಪೊಲೀಸ್ ಇಲಾಖೆಗೆ ಜನರು ಕೂಡ ಒಂದಷ್ಟು ಬೈಕ್ ಸವಾರ ಆಕ್ರೋಶ ವ್ಯಕ್ತಪಡಿಸ್ತಾರೆ ಅಂದ್ರೆ ದಂಡ ವಿಧಿಸುವುದು ಎಷ್ಟು ಸರಿ ನಮಗೆ ಹಿಂದೆ ಒಂದು ಎಂಟ್ರಿ ಮತ್ತೆ ಎಕ್ಸಿಟ್ ಅಲ್ಲಿ ಅಂತ ಒಂದು ಬೋರ್ಡ್ ಅನ್ನು ಹಾಕಿದ್ರೆ ನಾವು ಬರ್ತಿರಲಿಲ್ಲ ಅನ್ನೋ ಮಾತನ್ನು ಕೂಡ ಇಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರಂಥದ್ದು ಬಟ್ ಪೊಲೀಸ್ ಇಲಾಖೆ ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ರೀತಿಯಾದಂತ ದಂಡ ವಿಧಿಸುವ ಕಾರ್ಯಕ್ಕೆ ಇಂದಿನಿಂದ ಮುಂದಾಗಿರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಏನು ವರ್ಕ್ ಆಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ ಜೊತೆಗೆ ಈಗಾಗಲೇ ಒಂದಷ್ಟು ವೆಹಿಕಲ್ಗಳು ಕೂಡ ನೆನ್ನೆಗಿಂತನೂ ಇವತ್ತು ಒಂದು ವೆಹಿಕಲ್ಗಳು ಕೂಡ ಕಡಿಮೆ ಆಗಿರುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಏನು ಸಂಚಾರ ಮಾಡ್ತಿರೋ ನೆನ್ನೆ ಇವತ್ತು ಒಂದಷ್ಟು ಕಮ್ಮಿ ಆಗಿದೆ ದಂಡ ವಿಧಿಸುವಂತ ಕಾರ್ಯಕ್ಕೆ ಮುಂದಾಗಿರೋದ್ರಿಂದ ಒಂದಷ್ಟು ಕ್ರಮಗಳನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಕ್ರಮಗಳನ್ನ ತಗೊಂಡಿರುವಂಥದ್ದು ಪ್ರಶಾಂತ್ ನ್ಯೂಸ್ ಒನ್ ಕನ್ನಡ ಮಂಡ್ಯ